ಸಾಮಾನ್ಯವಾಗಿ ಈ ಯು ಪಿ ಎಸ್ ಸಿ ಎಕ್ಸಾಮ್ಸ್, IAS ಈ ಥರ ಎಲ್ಲ ನಾವು ಕೇಳಿದಾಗ ಇದೇನೋ ಒಂದು ದೊಡ್ಡ ಗಗನ ಕುಸುಮ, ನಮಗಲ್ಲ ಇದು, ಇದೇನೋ ಒಂದು ದೊಡ್ಡದು ಅನ್ನುವಂಥ ಭಾವನೆ ನಮ್ಮ ಸುತ್ತಮುತ್ತ ನಾವು ಸಾಕಷ್ಟು ನೋಡ್ತೀವಿ. ಸಾಮಾನ್ಯವಾಗಿ ಈ ಕಾಲೇಜಲ್ಲಿ ಇರ್ತಾರೆ, ಡಿಗ್ರಿ ಓದ್ತಾ ಇರ್ತಾರೆ, ಆ ಸಮಯದಲ್ಲೂ ಕೂಡ ಡಿಗ್ರಿ ಮುಗಿದ ನಂತರನೂ ಕೂಡ ಇದೇನು ಅನ್ನುವಂಥ ಕ್ಲ್ಯಾರಿಟಿ ತುಂಬ ಮಕ್ಕಳಿಗೆ ಇರಲ್ಲ, ಇದು ನಾವು ನೋಡ್ತಾ ಇದ್ವಿ. ಆದರೆ ಯು ಪಿ ಎಸ್ ಸಿ ಅನ್ನುವಂತಹ ಇದೇನು ಎಕ್ಸಾಮ್ ಕಂಡಕ್ಟ್ ಮಾಡ್ತದೆ, ಯು ಪಿ ಎಸ್ ಸಿ ಯಾವ ರೀತಿಯ ಒಂದು ಈ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತದೆ, IAS ಆಗಲಿಕ್ಕೆ ಇದೇ ಒಂಥರ ನಮ್ಮ ಭಾರತದ ಹೆಮ್ಮೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಕಳೆದ 70-75 ವರ್ಷಗಳಿಂದ ಸತತವಾಗಿ ಭಾರತದ ಒಂದು ಈ ನಾವು ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನೆಲೆ ನಿಂತಿದೆ ಅಂತಂದರೆ ನಮ್ಮ ಪ್ರಜಾಪ್ರಭುತ್ವದ ಈ ಎರಡು ಗಟ್ಟಿ ಎರಡು ಕೈಗಳು ಅಂತ ಹೇಳ್ಬೋದು. ಒಂದು ನಾವು ರಾಜಕೀಯವಾಗಿ ನಾವು ನಮ್ಮ ಜನಪ್ರತಿನಿಧಿಗಳನ್ನು ಆರಿಸ್ಕೊಂಡು ಬರ್ತೀವಿ, ಅದು 5 ವರ್ಷಕ್ಕೊಮ್ಮೆ ಆಗುವಂಥ ಪ್ರಕ್ರಿಯೆ. ಆದರೆ ಸರ್ಕಾರ ಅನ್ನುವಂಥದ್ದು ಒಂದು ನಿರಂತರ ಸರ್ಕಾರ ನಡೀತಾ ಇರಬೇಕಾಗತ್ತೆ. ಸೊ ಹಾಗಾಗಿ ಸರ್ಕಾರ ನಡೀಬೇಕಂತಂದರೆ ಅದಕ್ಕೊಂದು ನಿರಂತರತೆ ಬೇಕು. ಅದನ್ನು ಮಾಡುವಂಥದ್ದು ಈ ನಾವು ಬ್ಯೂರೋಕ್ರಸಿ ಅಂತೀವಿ, ಇಲ್ಲ ನಾವು ಈ ಅಧಿಕಾರಿಗಳ ಒಂದು ವ್ಯವಸ್ಥೆ. ಸೊ ಈ ಅಧಿಕಾರಿಗಳ ವ್ಯವಸ್ಥೆ ಏನು, ಅದು ಗಟ್ಟಿಯಾಗಿದ್ದರೆ ಮಾತ್ರ ಯಾವುದೇ ದೇಶದಲ್ಲಿ ಒಂದು ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನೆಲೆನಿಲ್ತದೆ. ಸೊ ಹಾಗಾಗಿ ಈ ನಮ್ಮ IAS ಅಧಿಕಾರಿಗಳ ಒಂದು ಏನು, IAS ಅಧಿಕಾರಿಗಳು ಮುಂಚೂಣಿಯಲ್ಲಿರುವಂಥದ್ದು. ಆದರೆ ಅದೇ ರೀತಿ ಗ್ರಾಮ ಲೆಕ್ಕಾಧಿಕಾರಿ ಅಂತ ನಾವು ಅಂತೀವಿ, ಅಲ್ಲಿಂದ ಒಬ್ಬ DC ಅಲ್ಲಿವರೆಗೆ ಬೇರೆ ಬೇರೆ ಅಧಿಕಾರಿಗಳೇನಿರ್ತಾರೆ. ಇದನ್ನು ನಾವು ಪೂರ್ಣವಾಗಿ ಒಂದು ನಮ್ಮ ಪ್ರಜಾಪ್ರಭುತ್ವದ ಹಂದರ ಅಂತ ಅಂತೀವಿ. ಈ ಹಂದರದಲ್ಲಿ ಭಾಗವಹಿಸಲಿಕ್ಕೆ UPSC ಪ್ರತಿ ವರ್ಷ ಭಾರತದ ಎಲ್ಲ ಯುವಕರನ್ನು ಒಂದು ಒಂದು ಸಾಮಾನ್ಯ ಪರೀಕ್ಷೆಯ ಮುಖಾಂತರ ಒಂದು ಆಪರ್ಚುನಿಟಿ ಅಂತ ಏನಂತೆ ಒಂದು ಅವಕಾಶ ಕೊಡ್ತದೆ. ಸೊ ಈ UPSC ಎಕ್ಸಾಮ್ ಕಂಡಕ್ಟ್ ಮಾಡುವಂಥದ್ದು ಪ್ರತಿ ವರ್ಷ ಇದು 3 ಹಂತದಲ್ಲಿ ಇರುತ್ತೆ. ಇದಕ್ಕೆ ಪ್ರಥಮವಾಗಿ ಬೇಕಾಗಿರುವಂಥದ್ದು ಬೇಸಿಕ್ ಕ್ವಾಲಿಫಿಕೇಷನ್ ಅಂತ ನಾವು ಏನಂತೀವಿ, ಅದು ಒಂದು ಯಾವುದೋ ಒಂದು ವಿಷಯದಲ್ಲಿ ಗ್ರ್ಯಾಜುಯೇಟ್ ಆಗಿರಬೇಕು. ಬೇಸಿಕ್ ಗ್ರ್ಯಾಜುಯೇಷನ್ ಈಸ್ ದ ಓನ್ಲಿ ಕ್ರೈಟೀರಿಯಾ. ಅದಕ್ಕೆ ಅದು ಬಿಟ್ಟರೆ ಅದರಲ್ಲಿ ಇಷ್ಟು ಮಾರ್ಕ್ಸ್ ಬೇಕು, ಅಷ್ಟು ಮಾರ್ಕ್ಸ್ ಬೇಕಾಗಿರುವಂಥದ್ದು ಯಾವುದೇ ಇದರಲ್ಲಿ ಕ್ರೈಟೀರಿಯಾ ಇರಲ್ಲ. ಬೇಸಿಕ್ ಪಾಸ್ ಆಗಿರುವಂಥ ಒಂದು ಯೂನಿವರ್ಸಿಟಿಯಿಂದ ಡಿಗ್ರಿ ಇರಬೇಕು. ಅದು BA BCOM BSc BBA BE MBBS ಯಾವುದೇ ಆಗಿರಬಹುದು. ಇದು ಮೊದಲನೇದಾಗಿ ಇರುವಂಥ ಕ್ರೈಟೀರಿಯಾ. ಎರಡನೇದು ಇದಕ್ಕೆ ನಂಬರ್ ಆಫ್ ಅಟೆಂಪ್ಟ್ಸ್ ಇರ್ತವೆ. ಯಾಕಂದರೆ ಇದು ವಾಸ್ಟ್, ಅಂದರೆ ಇದರಲ್ಲಿ ಸಿಲೆಬಸ್ ತುಂಬ ಇದ್ದಿದ್ದರಿಂದ ಇದು ಒಂದೇ ವರ್ಷದ ಕಲ್ತ್ಕೊಂಡು ನಾವು ಬರೆದ್ಬಿಡ್ತೀವಿ ಅಂತ ಆಗಲ್ಲ. ಮಿನಿಮಮ್ ಒಂದು 2-4 ವರ್ಷದವರೆಗೆ ಅಭ್ಯಾಸ ಮಾಡಿಕೊಂಡು ಈ ಎಕ್ಸಾಮನ್ನು ನಾವು ಕ್ಲಿಯರ್ ಮಾಡ್ಕೊಳ್ಳುವಂಥದ್ದು ಒಂದು ಶಕ್ತಿ ಇರುತ್ತೆ. ಇದರಲ್ಲಿರುವಂಥದ್ದು ಸಾಮಾನ್ಯ ತಪ್ಪು ತಿಳುವಳಿಕೆ ಏನಂತಂದರೆ ಬಹಳ ಅಂದರೆ ಏಕ್ದಮ್ ಇಂಟೆಲಿಜೆಂಟ್ ಇರಬೇಕು, ಇಲ್ಲ ಸಾಕಷ್ಟು ಇದರಲ್ಲಿ ಏನಂತೀವಿ ಸಮಯ ಮಾಡಬೇಕು ಅನ್ನೋವಂಥದ್ದು, ಅದು ಒಂದು ತಪ್ಪು ತಿಳುವಳಿಕೆ. ಇದರಲ್ಲಿ ಮೇನ್ ಇರೋದು ಅರ್ಲಿ ಸ್ಟಾರ್ಟ್. ಅಂದರೆ ನಾವು ಯಾವಾಗ ನಾವು ಡಿಗ್ರಿ ಮಾಡ್ತಾ ಇರ್ತೀವೋ ಆವಾಗಲೇ ಇದ್ರ ಬಗ್ಗೆ ಒಂದು ಎಕ್ಸ್ಪೋಜರ್ ಸಿಕ್ಕು ಇದನ್ನು ಶುರು ಮಾಡ್ಕೊಂಡ್ಬಿಟ್ರೆ ಅದು ತುಂಬ ಪರಿಣಾಮಕಾರಿಯಾಗಿರ್ತದೆ. ಸೊ ಹಾಗಾಗಿ ಅರ್ಲಿ ಸ್ಟಾರ್ಟ್ ಇಸ್ ಒನ್ ಆಫ್ ದಿ ಇಂಪಾರ್ಟೆಂಟ್ ಕ್ರೈಟೀರಿಯಾ. ಇನ್ನು ಇದು ಯಾವ ಥರ ಇರುತ್ತೆ ಅಂತಂದರೆ ಇಡೀ ದೇಶದಲ್ಲಿ ಪ್ರತಿ ವರ್ಷ ಆ್ಯವರೇಜ್ 10-15 ಲಕ್ಷ, ಅಂದರೆ 10-12 ಲಕ್ಷದವರೆಗೆ ಯುವಕರು ಇದನ್ನು ಬರೀತಾರೆ, ಈ ಎಕ್ಸಾಮನ್ನು ಬರೀತಾರೆ ಪ್ರಥಮ ಚರಣದಲ್ಲಿ, ಯಾವುದು ನಾವು ಪ್ರಿಲಿಮ್ಸ್ ಅಂತ ಅಂತೀವಿ. ಸೊ ಆ ಪ್ರಿಲಿಮ್ಸಲ್ಲಿ ಪ್ರಥಮ ಆಗಿ ಬರೆದ ನಂತರ ಅದರಲ್ಲಿ ಯಾರು ಕ್ಲಿಯರ್ ಮಾಡ್ತಾರೆ, ಯೂಶ್ವಲಿ ಅಬೌಟ್ 10% ಜನ ಮಾತ್ರ ಅದನ್ನ ಕ್ಲಿಯರ್ ಮಾಡ್ತಾರೆ. ಅಂದರೆ ಅಬೌಟ್ 15,000 ಜನ ಇದನ್ನು ಕ್ಲಿಯರ್ ಮಾಡ್ತಾರೆ. ಸೊ 10-15 ಲಕ್ಷದಿಂದ 10-15 ಸಾವಿರವರೆಗೆ ಬರ್ತಾರೆ. ಅವರು ಮೇನ್ಸ್ ಅನ್ನುವಂಥ ಎಕ್ಸಾಮ್ ಬರೀತಾರೆ. ಅದರಲ್ಲಿ 7-8 ಸಬ್ಜೆಕ್ಟ್ಸ್ ಇರ್ತವೆ, ಅದರ ಬಗ್ಗೆ ಮುಂದೆ ನಾವು ಇನ್ಫಾರ್ಮೇಷನ್ ತಗೋಬಹುದು. ಈ 10-15 ಸಾವಿರ ಜನ ಮೇನ್ಸ್ ಬರೀತಾರೆ. ಅದರಿಂದ ಮತ್ತೆ 3,000 ಜನ, ಅಂದರೆ ಅದರಿಂದ ಅಬೌಟ್ 20% ಅವರನ್ನು ಈ ಇಂಟರ್ವ್ಯೂಗೆ ಅಂತ ಸೆಲೆಕ್ಟ್ ಮಾಡ್ತಾರೆ. ಸೊ ಇಂಟರ್ವ್ಯೂಲ್ಲಿ 20%, ಅಂದರೆ 10-15 ಲಕ್ಷ ಜನ ಇರುವಂಥವ್ರು 10-15 ಸಾವಿರ ಆಗಿ ಕೊನೆಗೆ 2,500-3,000 ಆಕಾಂಕ್ಷಿಗಳನ್ನು ಕೊನೆಯ ಹಂತ ಅಂದರೆ ಇಂಟರ್ವ್ಯೂ ಹಂತಕ್ಕೆ ಸೆಲೆಕ್ಟ್ ಮಾಡಲಾಗುತ್ತೆ.
ಸೊ ಹಾಗಾಗಿ ಇದು ತುಂಬ ಒಂದು ಅಂದರೆ ಕಠಿಣವಾದ ಪ್ರೊಸೆಸ್ ಇರಬಹುದು. ಆದರೆ ಆ ಸೆಲೆಕ್ಟ್ ಆದವರು ಇಷ್ಟು 10-15 ಲಕ್ಷ ಜನರಿಂದ ಸೆಲೆಕ್ಟ್ ಆಗಿದ್ದಾಗಿದ್ದರಿಂದ ಅವರಲ್ಲಿ ಕೆಪ್ಯಾಸಿಟಿ ಅಂದರೆ ಇಡೀ ಒಂದು ದೇಶವನ್ನು ಮುನ್ನಡೆಸುವಂತಹ ಏನು ಕೆಪ್ಯಾಸಿಟಿ ಇರುತ್ತೆ ಅದು ತುಂಬ ಹೈ ಇರುತ್ತೆ. ಅಲ್ಲಿಂದ ಕೊನೆಗೆ ಸಾಧಾರಣವಾಗಿ ಆ ವರ್ಷದಲ್ಲಿ ಪ್ರತಿ ವರ್ಷ ಬೇರೆ ಬೇರೆ ನಂಬರ್ಸ್ ಇರ್ತವೆ. ಸೊ ಎವರೇಜ್ ಅಬೌಟ್ 1000 ಅಂದರೆ 1,000-1,200 ಜನ ಅಧಿಕಾರಿಗಳು ಬೇಕಾಗಿರ್ತಾರೆ. ಅವರನ್ನು ಕೊನೆಗೆ ಆ 3,000 ಜನರಲ್ಲಿ ಸೆಲೆಕ್ಟ್ ಮಾಡಲಾಗುತ್ತೆ. ಸೊ ಇದು ಪ್ರೊಸೆಸ್ ಇರುತ್ತೆ. ಅಲ್ಲಿ ಇದು ದೆಹಲಿಯಲ್ಲಿ ಕೊನೆಗೆ ದೆಹಲಿಯಲ್ಲಿ UPSCಯಲ್ಲಿ ಇಂಟರ್ವ್ಯೂ ಆಗುತ್ತೆ. ದೊಡ್ಡ ಪ್ಯಾನಲ್ ಇರುತ್ತೆ. ಸೊ ಅಲ್ಲಿ ಹೋಗಿ ಈ ಇಂಟರ್ವ್ಯೂನ ನಾವು ಫೇಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಯಾರೇ ಇದು ಮುಕ್ತವಾಗಿ ಅವಕಾಶ ಇರುವಂತಹ ಒಂದು ಪ್ರೊಸೆಸ್. ಇದರಲ್ಲಿ ಯಾವುದೇ ರೀತಿಯ ಭೇದ ಭಾವ ಈ ಥರ ಇರಲ್ಲ. ಕೆಲವೊಂದು ಕೋಟಾ ಅಂತ ನಾವು ಏನಂತೀವಿ ಬೇರೆ ಬೇರೆ ಇದಕ್ಕೆ ಸಮಾಜಕ್ಕೆ ನಾವು ಕೊಡುವಂತಹ ಕೋಟಾ ಅದು ಇರುತ್ತೆ. ಆದರೆ ಅದು ಇನ್ ಟರ್ಮ್ಸ್ ಆಫ್ ನಂಬರ್ ಆಫ್ ಅಟೆಂಪ್ಟ್ಸಲ್ಲಿ ಇರುತ್ತೆ. ಅಂದರೆ ಸಾಮಾನ್ಯವಾಗಿರೋರಿಗೆ 4 ಅಟೆಂಪ್ಟ್ ಇರಬಹುದು, ಸ್ವಲ್ಪ OBC ಈ ಥರದವ್ರಿಗೆ ಸ್ವಲ್ಪ ಒಂದು ಅಟೆಂಪ್ಟ್ ಜಾಸ್ತಿ ಇರ್ಬೋದು, SC ST-ನವ್ರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಅಟೆಂಪ್ಟ್. ಸೊ ನಂಬರ್ ಆಫ್ ಅಟೆಂಪ್ಟ್ಸ್ ಮತ್ತು ಏಜ್ ಲಿಮಿಟ್ ಇದರಲ್ಲಿ ಕೆಲವೊಂದು ರಿಲ್ಯಾಕ್ಸೇಷನ್ ಇರುತ್ತೆ ಹೊರತು ಯಾವುದೇ ರೀತಿಯಾಗಿ ನಮ್ಮ ಪರ್ಫಾರ್ಮೆನ್ಸ್ ಬೇಸ್ಡ್ ಅದರಲ್ಲಿ ಮಾರ್ಕ್ಸಲ್ಲಿ ಭೇದ ಭಾವ ಈ ಥರ ಯಾವುದೂ ಇರಲ್ಲ. ಹಾಗಾಗಿ ಇದೊಂದು ಒಳ್ಳೆಯ ಅಂದರೆ ಇಡೀ ಸಮಗ್ರವಾಗಿ ನಡೆಸುವಂತಹ ಒಂದು ಕ್ವಾಲಿಫಿಕೇಷನ್ ಪ್ರೊಸೆಸ್ ಅಂತ ಅನ್ಬಹುದು. ಸೊ ಇದೆಲ್ಲ ಪ್ರೊಸೆಸ್ಸಲ್ಲಿ ನಾವು ನೋಡಿದ್ದು ಏನಂತಂದರೆ ಈ ಅಧಿಕಾರಿಗಳು ಯಾವುದೇ ಒಂದು ಪ್ರದೇಶದಲ್ಲಿ ಬಂದಾಗ ಆ ಪ್ರದೇಶದ ಹಾವಭಾವಗಳು ಆ ಪ್ರದೇಶದ ಬಗ್ಗೆ ಅವರಿಗೆ ಜಾಸ್ತಿ ಅವರಿಗೆ ಗೊತ್ತಿದ್ದರೆ ಅಂದರೆ ಆ ಮಣ್ಣಿನವರೇ ಅವರಾಗಿದ್ದರೆ ಅವರು ಮಾಡುವಂಥ ಕಾರ್ಯ ಮತ್ತು ಕೆಲಸಕ್ಕೆ ಸಾಕಷ್ಟು ವೇಗ ಸಿಗ್ತದೆ. ಸೊ ಸಾಮಾನ್ಯವಾಗಿ ನಾವು ಉತ್ತರ ಕರ್ನಾಟಕ ಮತ್ತು ಕರ್ನಾಟಕದ ಇತರ ಭಾಗಗಳನ್ನು ಗಮನಿಸಿದಾಗ ನಮ್ಮಲ್ಲಿ ಯುವಕರ ಯುವತಿಯರಲ್ಲಿ ಮತ್ತು ಸಮಾಜದಲ್ಲಿ ಪ್ರತಿಯೊಬ್ಬರು ನಮ್ಮ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಇಲ್ಲ ಡಾಕ್ಟರ್ ಆಗಬೇಕು ಇಂಜಿನಿಯರ್ ಈ ಥರದ ಭಾವನೆಗಳು ಜಾಸ್ತಿ. ನಮ್ಮಲ್ಲಿ ಯಾರು ಇಲ್ಲ IAS ಆಫೀಸರ್ ಆಗಬೇಕು, DC ಆಗಬೇಕು, IPS ಆಫೀಸರ್ ಆಗಬೇಕು, IG ಆಗಬೇಕು, ಇಲ್ಲ ದೊಡ್ಡ ಲೆಕ್ಕ ಅಧಿಕಾರಿ ಅಂಬಾಸಿಡರ್ ಟು ಡಿಫ್ರೆಂಟ್ ಕಂಟ್ರೀಸ್ ಆಗ್ಬೋದು, ಇಲ್ಲ ಫಾರೆಸ್ಟ್ ಸರ್ವಿಸ್, ರೈಲ್ವೆ ಸರ್ವಿಸ್ ಈ ಥರದ ಸರ್ವಿಸಲ್ಲಿ ನಮ್ಮ ಮಕ್ಕಳು ಹೋಗಬೇಕು ಅನ್ನುವಂಥ ಭಾವನೆ ತುಂಬ ಕಡಿಮೆ. ಯಾಕಂದರೆ ನಮ್ಮಲ್ಲಿ ಆ ಎಕ್ಸ್ಪೋಜರೇ ಕಡಿಮೆ ಮತ್ತು ಇದೆಲ್ಲ ಯಾರೋ ಬೇರೆಯವರು ಮಾಡೋದಪ್ಪ ಅನ್ನೋ ಭಾವನೆ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಥರದ ಅಧಿಕಾರಿಗಳು ಬೇರೆ ರಾಜ್ಯಗಳಿಂದ ಬಂದಾಗ ಅದೇನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಬಂದಾಗ ಏನಾಗುತ್ತೆ ಅವರಿಗೆ ಇಲ್ಲಿಯ ಸಮಸ್ಯೆಗಳು ಇಲ್ಲಿಯ ಒಂದು ನೆಲದ ಒಂದು ಸಮಸ್ಯೆಗಳನ್ನು ಅರಿತು ಅದಕ್ಕೆ ಸಮಾಧಾನ ಕೊಡಲಿಕ್ಕೆ ಸ್ವಲ್ಪ ಸಮಯ ಕಾಲಾವಕಾಶ ಆಗುತ್ತೆ. ಆಮೇಲೆ ಅವ್ರಿಗೆ ಮತ್ತು ನಮ್ಮ ಇಲ್ಲಿರುವಂಥ ಜನಕ್ಕೆ ಒಂದು ಕನೆಕ್ಟ್ ಎಸ್ಟಾಬ್ಲಿಷ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಮ್ಮ ಏನು ಯಾವ ಥರ ವೇಗವಾಗಿ ನಮ್ಮ ರಾಜ್ಯ ಮುಂದುವರಿಬೇಕು ಆ ಥರ ಆಗಲಿಕ್ಕೆ ತುಂಬ ಇದಾಗುತ್ತೆ. ಅಂದರೆ ಇಡೀ ನಾವು ದೇಶ ನೋಡಿದಾಗ ಕರ್ನಾಟಕದ ಏನು ಭಾಗ ಇದೆ ತುಂಬ ಕಡಿಮೆ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ಮೊದಲಿಂದನೂ ಪ್ರಚಾರ ಮತ್ತು ಇದರ ಬಗ್ಗೆ ಅಭಿಮಾನ ಇದ್ದಿದ್ದರಿಂದ ನಾವು ನೋಡ್ತೀವಿ ಬಿಹಾರ್, ರಾಜಸ್ಥಾನ್ ಈ ಥರದ ರಾಜ್ಯಗಳಲ್ಲಿ ಎಲ್ಲರೂ ಒಮ್ಮೆ IAS ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ನಾವು ಈ ಸಮುತ್ಕರ್ಷ ಅನ್ನುವಂಥ ಸಂಸ್ಥೆಯನ್ನು ಒಂದು 6 ವರ್ಷ ಹಿಂದುಗಡೆ ನಾವು ಹುಟ್ಟಾಕಿದ್ವಿ. ನಾವೇ ಈ ಥರ ಸ್ವಲ್ಪ ನೋಡಿದ್ವಿ ಇಲ್ಲ ಈ ಥರ ಆಗ ಏನಾಗ್ತಾ ಇದೆ ಅಂತಂದರೆ ಎಕ್ಸ್ಪೋಜರ್ ಕಮ್ಮಿ ಇದೆ.